So guys, income tax 101 fifth semester BCom 2016 question paper ओके ना वंदे वन पॉइंट मात्र आल्टर मारी दीने बाकी ये सेम आप दोनों का हाँ मिले मिस मिता इज वर्किंग एज अ सेल्स एग्जीक्यूटिव इन मारुति सुजुकी कंपनी लिमिटेड एंड सैलरी डिटेल्स आर एज फॉलोस बेसिक सैलरी 21,000 पर मंथ Bonus 2 months basic salary, commission 3% on sales achieved by her 5 lakh rupees, DA 7,000 per month, enters for retirement benefit, medical allowance 1,400 per month and medical expenses 15,000 per annum, children's hostel allowance for 2 children's at 500 per month per child, children's education allowance for 2 children's at 400 per month per child, RPF contribution by the company 6,000 per month. RPF contribution by the employee 5,000 per month. Interest credited on RPF at 11% rupees 44,000. HRA 60,000 per annum but actual rent paid by him is 48,000 per annum. Miss Smita paid her professional tax 2,400 per annum. Compute taxable salary. For the assessment here 2020-21 ಅಂತ ಹೇಳಿದ್ದಾರೆ ಕರೆಕ್ಟ್ ಈಗ ನಾವೇನ್ ಮಾಡಂದ್ರೆ ಒಂದೇ ಪಾಯಿಂಟ್ ಹಾಕೋದು ಓಕೆನಾ ಅನಲೈಸ್ ಮಾಡಿ ಟ್ಯಾಕ್ಸಬಲ್ ಅಲ್ವಾ ಟ್ಯಾಕ್ಸಬಲ್ ಆದ್ರೆ ಎಷ್ಟು ಟ್ಯಾಕ್ಸ್ ಬಂತು ಎಕ್ಸೆಂಪ್ಷನ್ ಆದ್ರೆ ಎಷ್ಟು ಎಕ್ಸೆಂಪ್ಟ್ ಅನ್ನೋದನ್ನ ಕಲ್ತ್ಕೋಣ ಫಸ್ಟ್ ಈಗ ಫಸ್ಟ್ ಪಾಯಿಂಟ್ ಬೇಸಿಕ್ ಸ್ಯಾಲರಿ ಎಷ್ಟಿದೆ ಬೇಸಿಕ್ ಸ್ಯಾಲರಿ 21,000 ಪರ್ ಮಂತ್ ಅಂತ ಹೇಳಿದಾನೆ ಫಾರ್ 12 ಮಂತ್ಸ್ 2,52,000 ರುಪೀಸ್ ಬರುತ್ತೆ ಕರೆಕ್ಟ್ ಏನಪ್ಪ ಎರಡನೇ ಪಾಯಿಂಟ್ ಏನಿದೆಯಪ್ಪ ಅಂದ್ರೆ ಬೋನಸ್ ಇದೆ ಬೋನಸ್ ಈಕ್ವಲ್ಸ್ ಟು 2 ಮಂತ್ಸ್ ಬೇಸಿಕ್ ಸ್ಯಾಲರಿ ಬೇಸಿಕ್ ಸ್ಯಾಲರಿ 21,000 ಇದೆ 2 ಮಂತ್ಸ್ ಗೆ ಎಷ್ಟು ಬರುತ್ತೆ ಅಂದ್ರೆ 42,000 ರುಪೀಸ್ ಬರುತ್ತೆ ಕರೆಕ್ಟ್ ನೆಕ್ಸ್ಟ್ ಪಾಯಿಂಟ್ ಏನಿದೆ ಹೇಳಿ ಏನಿದೆ ಕಮಿಷನ್ ಕಮಿಷನ್ ಎಷ್ಟು ಪರ್ಸೆಂಟ್ ಕಮಿಷನ್ ಅಂತ ಹೇಳ್ತಾ ಇದ್ದಾನೆ 3% ಆನ್ ಸೇಲ್ಸ್ ಸೇಲ್ಸ್ ಟೋಟಲ್ ಸೇಲ್ಸ್ 5 ಲ್ಯಾಕ್ಸ್ ಇದೆ ಇದರ ಮೇಲೆ 3% 15,000 ರುಪೀಸ್ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಕರೆಕ್ಟ್ ನೆಕ್ಸ್ಟ್ ಪಾಯಿಂಟ್ ಏನಿದೆ ಹೇಳಿ 7,000 ಪರ್ ಮಂತ್ ಇಯರ್ನೆಸ್ ಅಲೋಯೆನ್ಸ್ 7,000 ಪರ್ ಮಂತ್ ಫಾರ್ 12 ಮಂತ್ಸ್ 84,000 ರುಪೀಸ್ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಅದು ರಿಟೈರ್ಮೆಂಟ್ ಬೆನಿಫಿಟ್ ಬರ್ತಾ ಇದೆಯಾ ಇಲ್ವಾ ಆಮೇಲೆ ನೋಡೋಣ ಫಸ್ಟ್ ಡಿಎ ಆದ್ರೆ ಫುಲ್ಲಿ ಟ್ಯಾಕ್ಸಬಲ್ ಇಲ್ಲಿ ಹಾಕೊಂಡ್ಬಿಡ್ಬೇಕು ಕರೆಕ್ಟ್ ನೆಕ್ಸ್ಟ್ ಪಾಯಿಂಟ್ ಏನಿದೆ ರಜೆ ಮೆಡಿಕಲ್ ಅಲೋಯೆನ್ಸ್ ಕರೆಕ್ಟ್ ಮೆಡಿಕಲ್ ಅಲೋಯೆನ್ಸ್ ಅವ್ರಿಗೆ 1,400 ರುಪೀಸ್ ಕೊಡ್ತಾ ಇದಾರೆ ಕರೆಕ್ಟ್ ಪರ್ ಮಂತ್ ಫಾರ್ 12 ಮಂತ್ಸ್ ಎಷ್ಟ್ ಆಗುತ್ತೆ 16,800 ಆಗುತ್ತೆ ಸರ್ ಯಾಕೆ ಸರ್ ಆರ್ಡರ್ ಕಾರಂಬಲ್ ಹಾಕಿದ್ರಿ ಅಲ್ಲಿ ಬ್ರಾಕೆಟ್ ಅಲ್ಲಿ 15,000 ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತಾರೆ ಹೌದಾ ನಾನು ಫಸ್ಟ್ ಕ್ಲಾಸ್ ಇಂದ ಅಲೋಯೆನ್ಸಸ್ ಇಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಮೆಡಿಕಲ್ ಅಲೋಯೆನ್ಸ್ ನಿಮಗೆ ಎಂಪ್ಲಾಯೀಸ್ ಗೆ ಕಂಪನಿ ಏನಾದ್ರೂ ಕೊಟ್ರೆ ಅದು ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಅವನು ಸ್ಪೆಂಡ್ ಮಾಡ್ಲೇ ಮಾಡದೆ ಹೋಗಿ ಓಕೆನಾ ಅವನ್ ಸ್ಪೆಂಡ್ ಮಾಡಿದಾನೆ ಅಂತ ಹೇಳಿದ್ರೆ ಈ ಅಮೌಂಟ್ ಅಲ್ಲಿ ಮೈನಸ್ ಮಾಡೋದಕ್ಕೆ ಆಗೋದಿಲ್ಲ ಯಾಕೆ ಅಂದ್ರೆ ಒಂದು ವರ್ಷ ರೋಗ ಬರ್ಬೋದು ರೋಗ ಬರದೇ ಇರ್ಬೋದು ಖರ್ಚು ಆಗಿರ್ಬೋದು ಆಗದೇನೂ ಇರ್ಬೋದು ಅದಕ್ಕೆ ಇದು ಮೆಡಿಕಲ್ ಅಲೋಯೆನ್ಸ್ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಖರ್ಚು ಆಗ್ಲಿ ಆಗಲಿ ಹೋಗ್ಲಿ ನೆಕ್ಸ್ಟ್ ಪಾಯಿಂಟ್ ಹೇಳಿ ನೋಡಿ ಹೇಳ್ತಾ ಇಲ್ಲ ನೀವು ಚಿಲ್ಡ್ರನ್ಸ್ ಹಾಸ್ಟೆಲ್ ಇದನ್ನ ಸಿ ಎಚ್ ಎ ಅಂತ ಹೇಳ್ತೀವಿ ನೋಡಿ ಚಿಲ್ಡ್ರನ್ಸ್ ಹಾಸ್ಟೆಲ್ ಅಲೋಯೆನ್ಸ್ ಒಂದು ಮಗುಗೆ 500 ರೂಪಾಯಿ ಕೊಡ್ತಾ ಇದ್ರೆ ಇಬ್ಬರು ಮಕ್ಕಳಿಗೆ 12 ತಿಂಗಳಿಗೆ 12,000 ರೂಪಾಯಿ ಆಗುತ್ತೆ ಕರೆಕ್ಟ್ ಆದ್ರೆ ಎಕ್ಸೆಂಪ್ಷನ್ ಎಷ್ಟಿಕ್ಕಿರೋದು ಎಕ್ಸೆಂಪ್ಟೆಡ್ 300 ರೂಪಾಯಿ ಒಂದ್ ಮಗುಗೆ ಇಬ್ಬರು ಮಕ್ಕಳಿಗೆ 7,200 ರೂಪಾಯಿಯಷ್ಟು ಎಕ್ಸೆಂಪ್ಷನ್ ಸಿಗುತ್ತೆ ಉಳಿದಿರ್ತಕ್ಕಂತ 4,800 ರೂಪಾಯಿ ಮೇಲೆ ಟ್ಯಾಕ್ಸ್ ಮಾಡ್ತೀವಿ ಕರೆಕ್ಟ್ ಅದೇ ತರ ಚಿಲ್ಡ್ರನ್ಸ್ ಎಜುಕೇಶನ್ ಅಲೋಯೆನ್ಸ್ 400 ರುಪೀಸ್ ಕಂಪನಿ ಕೊಡ್ತಾ ಇದೆ ಒಂದೊಂದು ಮಗುಗೆ ಇಬ್ಬರು ಮಕ್ಕಳಿಗೆ ಎಷ್ಟಾಗುತ್ತೆ 8
₹9,600 ಎಕ್ಸೆಂಪ್ಟೆಡ್ ಎಷ್ಟು 100 ರೂಪೀಸ್ 100 ಇಂಟು 2 ಇಂಟು 12 ಮಾಡಿದ್ರೆ 2400 ರೂಪೀಸ್ ಎಕ್ಸೆಂಪ್ಷನ್ ಸಿಗುತ್ತೆ ಇನ್ನ 7200 ರೂಪೀಸ್ ಏನಾಗುತ್ತೆ ಟ್ಯಾಕ್ಸಬಲ್ ಆಗುತ್ತೆ ನೆಕ್ಸ್ಟ್ ಪಾಯಿಂಟ್ ಏನಿದೆ ಹೇಳಿ ಆರ್ಪಿಎಫ್ ಕಾಂಟ್ರಿಬ್ಯೂಷನ್ ಬೈ ಕಂಪನಿ ಹೌದಾ ಈಗ ಆರ್ಪಿಎಫ್ ಅಂದಿದ ತಕ್ಷಣ ಕಂಪನಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಅಂತ 6000 ರೂಪಾಯಿ ಮಾಡ್ತಾ ಇದೆ ಎಷ್ಟು ಪರ್ಸೆಂಟೇಜ್ ಮೇಲೆ ಗೊತ್ತಿಲ್ಲ ಕರೆಕ್ಟಾ ಗೊತ್ತಿದೆಯ ನಿಮ್ಗೇನಾದ್ರೂ ದಯವಿಟ್ಟು ಹೇಳಿ ಗೊತ್ತಿದ್ಯಾ ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿದಾನ ಕೊಟ್ಟಿಲ್ಲ 6000 ರೂಪಾಯಿ ಕೊಡ್ತಾ ಇದ್ದಾರೆ ಕಂಪನಿ ಅಂತ ಹೇಳ್ತಾರೆ ಹಾಗಾದ್ರೆ ಫಸ್ಟ್ ಇಲ್ಲಿ ನಾವು ವರ್ಕಿಂಗ್ಸ್ ಅಲ್ಲಿ ಏನ್ ಮಾಡಬೇಕು ಸ್ಯಾಲರಿ ಫಾರ್ ಎಚ್ ಆರ್ ಎ ಅಂಡ್ ಆರ್ ಪಿ ಎಫ್ ಎರಡಕ್ಕೂ ಸೇಮ್ ತಾನೆ ಎರಡು ಪಾಯಿಂಟ್ ಇದೆ ತಾನೆ ಕ್ವಶನ್ ಅಲ್ಲಿ ಅದಕ್ಕೆ ಎರಡು ಪಾಯಿಂಟ್ ಒಂದೇ ಸ್ಯಾಲರಿ ಹಾಕ್ಬಿಟ್ಟೆ ಓಕೆನಾ ಹಾಗಾದ್ರೆ ಬೇಸಿಕ್ ಸ್ಯಾಲರಿ ಡಿ ಎ ಎಂತದಾಗಿರ್ಬೇಕು ರಿಟೈರ್ಮೆಂಟ್ ಬೆನಿಫಿಟ್ ಬರ್ತಾ ಇರಬೇಕು ಪ್ಲಸ್ ಕಮಿಷನ್ ಆನ್ ಸೇಲ್ಸ್ ಎರಡು ಕರೆಕ್ಟ್ ಆಗಿದೆ ಹಾಗಾದ್ರೆ ಬೇಸಿಕ್ ಸ್ಯಾಲರಿ 2,52,000 ಡಿಎ ಎಷ್ಟು ಬಂದಿದೆ ಡಿಎ 84,000 ಕಮಿಷನ್ 15,000 ಅಲ್ಲಿಗೆ ಟೋಟಲ್ ಸ್ಯಾಲರಿ ಎಷ್ಟು ಬರುತ್ತೆ 3,51,000 ಕರೆಕ್ಟಾ ಈಗ ನೀವೇ ಯೋಚನೆ ಮಾಡಿ 12% ಆಫ್ 3,51,000 ಎಷ್ಟು ಬರುತ್ತೆ ಹೇಳಿ 42,190 ಎಷ್ಟು ಬರುತ್ತಪ್ಪ 42,120 ಪಕ್ಕನ ಇಷ್ಟು ಬರುತ್ತೆ ಕರೆಕ್ಟಾ ಈಗ 12% ಇಷ್ಟು ಬರುತ್ತೆ ಹಾಗಾದ್ರೆ ನಾನಿಲ್ಲಿ ಏನಂತ ಬರೀತೀನಿ ಅಂದ್ರೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಟು ಆರ್ ಪಿ ಎಫ್ 6,000 ತಿಂಗಳಿಗೆ ಕರೆಕ್ಟಾ 12 ತಿಂಗಳಿಗೆ ಎಷ್ಟಾಯ್ತಪ್ಪ 72,000 ಆಯ್ತು 12% ಎಕ್ಸೆಂಪ್ಷನ್ ಎಷ್ಟು ಬರುತ್ತೆ ಕರೆಕ್ಟಾ ಇದು ಈಸಿನಾ ಕಷ್ಟನಾ ಇದು ಈಸಿ ಹಾಗಾದ್ರೆ ಎಕ್ಸೆಂಪ್ಟೆಡ್ ಅಪ್ ಟು ನೀನ್ ಹೇಳ್ದಂಗೆ ಆಯ್ತು ಅಪ್ ಟು 12% ಆಫ್ ಸ್ಯಾಲರಿ ಎಷ್ಟದು 42,120 ಹಾಗಾದ್ರೆ ಡಿಫರೆನ್ಸ್ ಅಮೌಂಟ್ 29,880 ರುಪೀಸ್ ಈಸ್ ಟ್ಯಾಕ್ಸಬಲ್ ಕರೆಕ್ಟಾ ಈಗ ನೆಕ್ಸ್ಟ್ ಏನ್ ಪಾಯಿಂಟ್ ಇದು ಅರ್ಥ ಆಯ್ತಾ ಅರ್ಥ ಆಗಿದೆ ಅದಕ್ಕೆ ಹೇಳಿ ನಾವು ಸರಿ ಚೇತನ್ ಆಯ್ತು ಓಕೆ ನೆಕ್ಸ್ಟ್ ಪಾಯಿಂಟ್ ಏನಂಗೆಪ್ಪ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಕರೆಕ್ಟಾ ಟ್ಯಾಕ್ಸ್ ಮಾಡ್ತೀವಿ ಯಾವತ್ತಾದ್ರೂ ನಿಲ್ಲದು ಕರೆಕ್ಟಾ ಇದನ್ನ ನಿಲ್ ಅಂತ ಹಾಕ್ತೀವಿ 10ನೇ ಪಾಯಿಂಟ್ ಏನ್ ಬರ್ತಾ ಇದೆ ಇಂಟ್ರೆಸ್ಟ್ ಆನ್ ಆರ್ ಪಿ ಎಫ್ ರುಪೀಸ್ 44,000 ಕರೆಕ್ಟಾ ನೋಡಿ 44,000 ರೂಪಾಯಿ ಕೊಡ್ತಾ ಇದ್ರು ಎಷ್ಟು ಪರ್ಸೆಂಟ್ ಅಂತೆ 11% ಎಕ್ಸೆಂಪ್ಟೆಡ್ ಇರೋದು ಎಷ್ಟು ಹಾಗಾದ್ರೆ 11 ನಲ್ಲಿ 9.5 ಹೋದ್ರೆ ಇನ್ನ 1.5% ಬರ್ತಾ ಇದೆ ಹಾಗಾದ್ರೆ ಇನ್ನು ಎಷ್ಟು ಜಾಸ್ತಿ ಕೊಡ್ತಾ ಇದ್ರೆ 1.5 ಹಾಗಾದ್ರೆ 44,000 ಇಸ್ ಫಾರ್ 11% ವಾಟ್ ಈಸ್ ಫಾರ್ 1.5% 6,000 ರುಪೀಸ್ ಬರ್ತಾ ಇದೆ ಕರೆಕ್ಟ್ ಏನಪ್ಪ ಸರ್ ನೆಕ್ಸ್ಟ್ ಪಾಯಿಂಟ್ ಹೌಸ್ ರೆಂಟ್ ಅಲೋಯೆನ್ಸಸ್ ರುಪೀಸ್ 60,000 ಎಚ್ ಆರ್ ಎ ಇದಕ್ಕೆ ನಾವು ಸ್ಯಾಲರಿ ಫಾರ್ ದ ಪರ್ಪಸ್ ಮಾಡ್ಕೊಂಡಿದೀವಿ ಈಗ ಕಂಪ್ಯೂಟ್ ಮಾಡ್ಬೇಕು ಅದನ್ನ ಕರೆಕ್ಟಾ ಈಗ ಇಲ್ಲಿ ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸಬಲ್ ಎಚ್ ಆರ್ ಎ ಟ್ಯಾಕ್ಸಬಲ್ ಎಚ್ ಆರ್ ಎ ನೋಡಿ 14 ಮಾರ್ಕ್ಸ್ ಸುಮ್ಮನೆ ಕೊಡೋದಿಲ್ಲ ಹೌದಾ ಎಲ್ಲ ಈಸಿನೇ ಎಂಪ್ಲಾಯಿ ಇದೊಂದು ಇದೊಂದು ಪಾಯಿಂಟ್ ಅಡ್ಜಸ್ಟ್ಮೆಂಟ್ ಇರೋದು ಇನ್ನ ಚಿಲ್ಡ್ರನ್ಸ್ ಎಜುಕೇಶನ್ ಹಾಸ್ಟೆಲ್ ನಮ್ಗೆ ಈಸಿಯಾಗಿ ಗೊತ್ತಿರೋ ಹೌದಾ ಇನ್ನ ಮೆಡಿಕಲ್ ಅಲೋಯೆನ್ಸ್ ಒಂದು ನಾಲ್ಕು ಇಟ್ಕೊಂಡು ಎಕ್ಸ್ಪೆನ್ಸಸ್ ನ ಮೈನಸ್ ಮಾಡಕ್ ಹೋಗ್ಬೋದು ಎಂಟರ್ಟೈನ್ಮೆಂಟ್ ಇದೆಯಾ ಅದು ಏನಕ್ಕೆ ಹೇಳ್ತಿದ್ದೆ ಮತ್ತೆ
ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸಬಲ್ ಎಚ್ ಆರ್ ಎ ಅಂದ್ರೆ ಫಸ್ಟ್ ಆಕ್ಚುವಲ್ ಎಚ್ ಆರ್ ಎ ಎಷ್ಟಿದೆ ಅಂತ ನೋಡೋಣ. ಆಕ್ಚುವಲ್ ಎಚ್ ಆರ್ ಎ ಎಷ್ಟಿದೆ ಅಂತ 60,000 ರೂಪಾಯಿ ಕಂಪನಿಯಿಂದ ಪಡಿತಾ ಇದ್ದಾನೆ ವರ್ಷಕ್ಕೆ ಅಂತ ಹೇಳಿದ ನಾನು ಪ್ರಾಯಂ ಹೇಳಿದಾನ ಹೇಳಿದ. ಇದರಲ್ಲಿ ಏನ್ ಎಕ್ಸೆಂಪ್ಷನ್ ಕೊಡ್ತೀವಿ? ಲೀಸ್ಟ್ ಎಕ್ಸೆಂಪ್ಟೆಡ್ ಲೀಸ್ಟ್ ಯಾವ ಸೆಕ್ಷನ್ ಅಲ್ಲಿ? 10 ಸಬ್ ಸೆಕ್ಷನ್ 13 ಎ ನಲ್ಲಿ. ಕರೆಕ್ಟಾ? ಕರೆಕ್ಟ್. ಮೊದಲನೇ ಪಾಯಿಂಟ್ ಏನು? ಆಕ್ಚುವಲ್ ಎಚ್ ಆರ್ ಎ ಎಷ್ಟಿದೆ? ಆಕ್ಚುವಲ್ ಎಚ್ ಆರ್ ಎ 60,000 ಇದೆ. ಎರಡನೇದೇನು? 50% ಆಫ್ ಸ್ಯಾಲರಿ. ಯಾಕೆ ಮನೋ 50%? ಏನು 50% ಆಫ್ ಸ್ಯಾಲರಿ ತಗೋತೀವಿ ಹೇಳು. ಅವನು ಕೋಲ್ಕತ್ತಾ ಅಲ್ಲಿದ್ದಾನೆ, ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಇದ್ದಾನೆ. ಕರೆಕ್ಟಾ? ಸ್ಯಾಲರಿ ಫಾರ್ ದ ಪರ್ಪಸ್ ಆಫ್ ಎಚ್ ಆರ್ ಎಷ್ಟು ಬಂದಿದೆ? 3,51,000. ಹಾಗಾದ್ರೆ 3,51,000 ಮೇಲೆ 50% $1,75,500 ಬರ್ತಾ ಇದೆ. ಇನ್ನು ಮೂರನೇ ಪಾಯಿಂಟ್, ಆಕ್ಚುಯಲ್ ರೆಂಟ್ ಎಷ್ಟಪ್ಪ ಪೇಮೆಂಟ್ ಮಾಡಿರೋದು? 48,000. ಕರೆಕ್ಟಾ? ಆದ್ರೆ ಅದರಲ್ಲಿ ಎಷ್ಟು ಮೈನಸ್ ಮಾಡ್ತೀವಿ? 10% ಆಫ್ ಸ್ಯಾಲರಿ. 351,000 ಮೇಲೆ 10% 35,100 ಬರುತ್ತೆ. ಅಲ್ಲಿಗೆ 900, 2 and 1 ಅಲ್ಲಿಗೆ 12,900 ರುಪೀಸ್ ಬರ್ತಾ ಇದೆ. ಈ ಮೂರು ಅಮೌಂಟ್ ಅಲ್ಲಿ ಯಾವ್ದಪ್ಪ ಕಡಿಮೆ ಇದೆ? 12,900. ಇದನ್ನ 12,900 ನ ಮೈನಸ್ ಮಾಡ ಯಾವ ಅಮೌಂಟ್ ಇಂದ? 60,000 ಮಾಡಿದ್ರೆ ಎಷ್ಟು ಬರುತ್ತೆ? 47,000. ಇದನ್ನ ಟ್ಯಾಕ್ಸಬಲ್ ಎಚ್ ಆರ್ ಎ ಅಂತ ಕರಿತೀವಿ. 47,100. ಕರೆಕ್ಟ್ ಏನಪ್ಪ? ಇನ್ನೇನಾದ್ರೂ ಇದೆಯಾ ಪಾಯಿಂಟ್? ಇನ್ನೊಂದು ಪಾಯಿಂಟ್ ಇದೆ ನೋಡಿ. ಸ್ಮಿತಾ ಪೇ ಹರ್ ಪ್ರೊಫೆಷನಲ್ ಟ್ಯಾಕ್ಸ್ ಡ್ಯೂರಿಂಗ್ ದ ಇಯರ್ 2,400 ಪರ್ ಆನಂ ಅಂತ ಇದೆ. ಅವಳು ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಾ ಇದ್ದಾವೆ. ಕರೆಕ್ಟಾ? ಅವ್ಳಿಗೇನಾದ್ರೂ ಬೆನಿಫಿಟ್ ಬರ್ತಾ ಇದೆಯಾ? ಕಂಪನಿ ಕಟ್ಟಿದಾರ ಅವ್ರು ಕಟ್ಟಿದಾರ? ಸ್ಮಿತಾ ಕಟ್ಟಬಹುದು. ಸ್ಮಿತಾ ಕಟ್ಟಿದ್ರೆ ಎಕ್ಸ್ಪೆಂಡಿಚರ್ ತಾನೆ, ಇನ್ಕಮ್ ಆದ್ರೂ ಇದ್ರ ಸೇರಿಸ್ತೀವ? ಸೇರಿಸಲ್ಲ. ಅದಕ್ಕೋಸ್ಕರ ದಯವಿಟ್ಟು ಆ ಪಾಯಿಂಟ್ ನ ಇಲ್ಲಿ ಹಾಕಕ್ ಹೋಗ್ಬೇಕು. ಅದಕ್ಕೆ ನಾನೇನ್ ಹೇಳ್ತೀನಿ, ಫಸ್ಟ್ ಇದನ್ನ ಟೋಟಲ್ ಮಾಡಿ. ಟೋಟಲ್ ಮಾಡೋ ಜೊತೆಗೆ 5,08,000 ರೂಪಾಯಿ ನನಗೆ ಗ್ರಾಸ್ ಸ್ಯಾಲರಿ ಅಂತ ಕರಿತೀನಿ. ಏನಂತ ಕರಿತೀನಿ ಸರ್? ಇದಾದ್ಮೇಲಿಂದ ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ, ಸರಿಯಾಗಿ ಹೇಳಿದ್ರಿ, ಸ್ವಲ್ಪ ಕಾನ್ಶಿಯಸ್ ಆಗಿ ಮಾಡಿದ್ದೀನಿ. 5,08,780 ಇದೇನಪ್ಪ? ಇದು ಗ್ರಾಸ್ ಸ್ಯಾಲರಿ ಬಿಡು. ಓಕೆನಾ? ಈಗ ಹೇಳೋ ಪಾಯಿಂಟ್ ತುಂಬಾ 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 ಇಂಪಾರ್ಟೆಂಟ್. ನಾವು ಈ ಗ್ರಾಸ್ ಸ್ಯಾಲರಿನಲ್ಲಿ ಒಂದು ಡಿಡಕ್ಷನ್ ಕೊಡ್ತೀವಿ, ಅದನ್ನೇ ಡಿಡಕ್ಷನ್ ಅಂಡರ್ ಸೆಕ್ಷನ್ 16 ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಂಡರ್ ಸೆಕ್ಷನ್ 16. ಯಾವಾಗ್ಲೂ ಅಷ್ಟೇ, ಅಂಡರ್ ಸೆಕ್ಷನ್ 16 ಅಂದ್ರೆ ಸ್ಯಾಲರಿ ಅಂತ ಬರುತ್ತೆ. ಇದರಲ್ಲಿ ಈ ವರ್ಷ ನೋಡಿ, ಇದೇ ಚೇಂಜಸ್ ಆಗಿರೋದು ಅಂದ್ರೆ ಈ ನಮ್ಮ ಪ್ರೀವಿಯಸ್ ಇಯರ್ 1920 ಅಥವಾ ನಮ್ಮ ಅಸೆಸ್ಮೆಂಟ್ ಇಯರ್ 2021 ಪ್ರತಿ ಒಬ್ಬ ಸ್ಯಾಲರಿ ಎಂಪ್ಲಾಯಿಗೂ ಕೂಡ ನಾವು ಒಂದು ಡಿಡಕ್ಷನ್ ಕೊಡ್ತೀವಿ, ಅದನ್ನೇ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಹೇಳಿ. ಈ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಷ್ಟು ರೂಪಾಯಿ ಕೊಡ್ತೀವಿ ಅಂದ್ರೆ 50,000 ರೂಪಾಯಿ ಕೊಡ್ತೀವಿ. ಇದು ಫಿಕ್ಸ್ಡ್. ಅವನಿಗೆ ಎಷ್ಟೇ ಲಕ್ಷಗಳು ಬರಲಿ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೊಡೋದು ಎಷ್ಟು? 50,000 ರೂಪಾಯಿ. ಕ್ಲಿಯರ್ ಎಲ್ಲರಿಗೂ? ಪಕ್ಕನ? ಇದು ಡಿಡಕ್ಷನ್ ಅಂಡರ್ ಸೆಕ್ಷನ್ 16. ಎರಡನೇ ಪಾಯಿಂಟ್, ಪ್ರೊಫೆಷನಲ್ ಟ್ಯಾಕ್ಸ್.
ಏನದು ಪ್ರೊಫೆಷನಲ್ ಟ್ಯಾಕ್ಸ್ ಪ್ರೊಫೆಷನಲ್ ಟ್ಯಾಕ್ಸ್ ಎಂಪ್ಲಾಯಿ ಏನಾದ್ರೂ ಕಟ್ಟಿದ್ರು ಇಲ್ಲಿ ಸ್ಮಿತಾ 2400 ರೂಪೀಸ್ ಅಷ್ಟು ಕಟ್ಟಿದ್ದಾರೆ ಕರೆಕ್ಟ್ ಒಂದು ವರ್ಷಕ್ಕೆ ಅದನ್ನು ಕೂಡ ನಾವು ಡಿಡಕ್ಷನ್ ಅನ್ನು ಮಾಡ್ತೀವಿ ಅಲ್ಲಿಗೆ ಟೋಟಲ್ ಡಿಡಕ್ಷನ್ ಎಷ್ಟಾಯ್ತು 52,400 ರೂಪೀಸ್ ಆಯ್ತು ಹಾಗಾದ್ರೆ ನನಗೆ ಟ್ಯಾಕ್ಸಬಲ್ ಸ್ಯಾಲರಿ ಎಷ್ಟಪ್ಪ ಅಂದ್ರೆ 4,56,300 ರೂಪೀಸ್ ಆಗುತ್ತೆ 4,56,300 ರೂಪೀಸ್ ಇದನ್ನ ಏನಂತ ಹೇಳ್ತೀವಿ ಟ್ಯಾಕ್ಸಬಲ್ ಸ್ಯಾಲರಿ ಸರ್ ನೀವೆಲ್ಲ ಒಂದು ಕ್ವಶನ್ ಕೇಳಿ ಕೇಳಲ್ಲ ಆದ್ರೂ ನಾನೇ ಕ್ವಶನ್ ನಾನೇ ಆನ್ಸರ್ ನಾನೇ ಮಾಡ್ಕೊಂಬಿಟ್ಟು ಸರ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000 ರೂಪಾಯಿ ಏನಕ್ಕೆ ಕೊಡಬೇಕು ಸರ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಬುದ್ಧಿ ಇಲ್ಲ ಇದೇ ಬುದ್ಧಿ ಇದೆ ಏನ್ ಕೊಟ್ಟಿದ್ದಾರೆ ಈ ಸರಿ ಅಥವಾ ಏನ್ ಕೊಡಬೇಕು ಆಕ್ಚುಲ್ ಆಗಿ ಕೊಡ್ಲೇಬೇಕು ಆಕ್ಚುಲ್ ಆಗಿ ಯಾಕೆ ಅಂತ ಹೇಳಿದ್ರೆ ಒಂದು ಕಂಪನಿನಲ್ಲಿ ಒಬ್ಬ ಎಂಪ್ಲಾಯಿ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಒಂದಷ್ಟು ಎಕ್ಸ್ಪೆನ್ಸಸ್ ಖರ್ಚಾಗುತ್ತೆ ಅಂದಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಪ್ರತಿ ಒಂದನ್ನು ಬಿಲ್ ತಗೊಂಡೋ ಕಂಪನಿ ತೋರಿಸ್ಬಿಟ್ಟು ದುಡ್ಡು ನಾವು ವಾಪಸ್ ತಗೊಳಕ್ ಆಗಲ್ಲ ಆಗುತ್ತಾ ಕೆಲವು ಆಗೋದೇ ಇಲ್ಲ ನಿಜವಾಗ್ಲೂ ಅಂತ ಹೌದಾ ಈಗ ಡೈಲಿ ನ್ಯೂಸ್ ಪೇಪರ್ ತಗೋತೀವಿ ಆ ನ್ಯೂಸ್ ಪೇಪರ್ ಅಲ್ಲಿ ನನ್ನ ಜಾಬ್ಗೆ ರಿಲೇಟೆಡ್ ಆಗಿರ್ತಕ್ಕಂತ ಇನ್ಫಾರ್ಮೇಶನ್ ಇರುತ್ತೆ ನಾನು ಇವತ್ತು ನ್ಯೂಸ್ ಪೇಪರ್ ಓದಿದ್ದೀನಿ ನನಗೆ 15 ರೂಪಾಯಿ ವಾಪಸ್ ಕೊಡಿ ಸರ್ ಕಂಪನಿ ಯೂಸ್ ಆಗುವಂತ ಇನ್ಫಾರ್ಮೇಶನ್ ಇತ್ತು ಅಂತ ಕೇಳಿದ್ರೆ ಕೊಡ್ತಾರ ಅಂದ್ರೆ ಕೆಲವು ಎಕ್ಸ್ಪೆನ್ಸಸ್ ಹೌದಾ ಜಾಬ್ಗೆ ರಿಲೇಟೆಡ್ ನಿನ್ನ ಎಂಪ್ಲಾಯ್ಮೆಂಟ್ಗೆ ರಿಲೇಟೆಡ್ ಗೆ ಆಗಿರ್ತಕ್ಕಂಥದಕ್ಕೆ ನೀನ್ ಸ್ಪೆಂಡ್ ಮಾಡಿರ್ತೀಯ ಅದನ್ನ ಕಂಪನಿ ಹತ್ರ ಹೋಗಿ ನಿನ್ ಕೇಳಕ್ ಆಗೋದಿಲ್ಲ ಅಂತದಕ್ಕೋಸ್ಕರ ನೀನು ಒಂದಷ್ಟು ವರ್ಷಕ್ಕೆ ಒಂದಷ್ಟು ದುಡ್ಡನ್ನ ಏನ್ ಮಾಡಿರ್ತೀಯ ನಿನ್ನ ಎಂಪ್ಲಾಯ್ಮೆಂಟ್ ಗೆ ಅಂತ ಖರ್ಚು ಮಾಡಿರ್ತೀಯ ಅದಕ್ಕೆ ತಗೋ ಓವರ್ ಆಲ್ ಆಗಿ ನಿಮ್ಗೆ ಒಂದು 50,000 ರೂಪಾಯಿ ಡಿಡಕ್ಷನ್ ಕೊಡ್ತೀನಿ ಅಂತ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಕೊಟ್ಟಿದೆ ಅರ್ಥ ಆಗ್ತಾ ಇದೆಯಾ ನಿಮ್ಗೆ ಎಲ್ರಿಗೂ ಕೊಡುತ್ತದೆ ಆಲ್ ಆಫ್ ಯು ಗಾಟ್ ಇಟ್ ಸರ್ ಇವತ್ತು ಏನೇ ತಿಳ್ಕೊಂಡ್ವಿ ಪ್ರಾವಿಡೆಂಟ್ ಫಂಡ್ ತಿಳ್ಕೊಂಡ್ವಿ ಹಾಗೆ ಡಿಡಕ್ಷನ್ ಅಂಡರ್ ಸೆಕ್ಷನ್ 16 ಎರಡು ಹೊಸ ಪಾಯಿಂಟ್ ಗಳನ್ನ ತಿಳ್ಕೊಂಡಿದ್ವಿ ಈಗ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಪರ್ಕ್ವಿಸಿಟ್ಸ್ ಬಗ್ಗೆ ತಿಳ್ಕೊಳ್ಬೇಕು ಚೆನ್ನಾಗಿ ಮೆಂಟಲ್ ಆಗಿ ಮೆಂಟಲಿ ಪ್ರಿಪೇರ್ ಆಗಿ ಮೆಂಟಲ್ ಅಲ್ಲ ಮೆಂಟಲ್ ಆಗ್ಬೇಡಿ ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟು ಬನ್ನಿ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನೀವು ಆಲ್ಮೋಸ್ಟ್ ಆಲ್ ಒಂದು 80% ಕಲ್ತ್ಬಿಟ್ಟಿದ್ದೀರ ಸ್ಯಾಲರಿ ಈಗ ಇರೋದು ಒಂದೇ ಒಂದು ಪರ್ಕ್ವಿಸಿಟ್ಸ್ ಅದೊಂದು ಕಲ್ತ್ಕೊಂಡ್ಬಿಟ್ರೆ ಓಕೆನಾ ನಿಮಗೆ 40 marks ನಿಮ್ ಪ್ಯಾಕೆಟ್ ಅಲ್ಲಿ ಬರ್ತದೆ ಓಕೆನಾ ಇದು